ಸರ್, ಮೃತ ದೇಹದ ಬಗ್ಗೆ ಇನ್ನೂ ಖಚಿತವಾದ ಮಾಹಿತಿ ಸಿಕ್ಕಲ್ಲ ಸರ್. ಎಲ್ಲರೂ ನಿರೀಕ್ಷೆಯಲ್ಲಿದ್ದೀವಿ, ಇಡೀ ಗ್ರಾಮ ಜನ ನಿರೀಕ್ಷೆಯಲ್ಲಿದ್ದಾರೆ. ಖಂಡಿತ ಬರುತ್ತೆ ಅನ್ನೋ ಆಶಾಭಾವನೆ ಇದೆ ಸರ್ ಇವತ್ತು. ಸೊ ನಿನ್ನೆ ಉದಾಸಿ ಅವರು ದಿಲ್ಲಿಂದ ಮತ್ತೆ ಅದ್ರ ಬಗ್ಗೆ ಮಾತಾಡಿದರು, ವಿದೇಶಾಂಗ ಇಲಾಖೆಯಲ್ಲಿ ಮಾಹಿತಿ ತಗೊಂಡು ಬರುತ್ತೆ ಅಂತ ಭರವಸೆ ಹೇಳಿದ್ದಾರೆ ಅಂದು. ಸೊ ಕಾಯ್ತಾ ಇದ್ವಿ ಸರ್. ಇವತ್ತು ನಮ್ಮ ವೀರಶೈವ ಲಿಂಗಾಯತ ಪದ್ಧತಿ ಪ್ರಕಾರ ನಮ್ಮ ಊರಲ್ಲಿ ಸ್ವಾಮಿ ಮಾಂತೇಶ ಗುರುಗಳನ್ನ ಸ್ವಾಮೀಜಿಯವ್ರಿಗೆ ಕೇಳಿದ್ವಿ. ಅವ್ರ ಸಲಹೆ ಮೇರೆಗೆ ಕೆಲವೊಂದು ಪೂಜೆ ಕಾರ್ಯಕ್ರಮ ನಮ್ಮ ವೀರಶೈವ ಲಿಂಗಾಯತ ಪದ್ಧತಿ ಪ್ರಕಾರ ಮೂರನೇ ದಿವಸದ ಕಾರ್ಯ ಮಾಡ್ತಾ ಇದೆ ಸರ್. ಆ ಎಲ್ಲ ನನ್ನ ಸ್ನೇಹಿತರು, ಸಂಬಂಧಿಕರು, ಹಿತೈಷಿಗಳು, ಇಡೀ ಗ್ರಾಮದ ಜನರ ಭಾಗಿಯಾಗಿರ್ತಾರೆ ಸರ್. ಅದರಲ್ಲಿ ಸರ್ಕಾರದಿಂದ ಇಲ್ಲಿವರೆಗೂ ಯಾವುದೇ ಕರೆ ಬಂದಿಲ್ಲ ಸರ್. ಅದನ್ನು ನಿರೀಕ್ಷೆಯಲ್ಲಿ ಇದ್ದೀವಿ, ಇವತ್ತು ಬರ್ಬೋದು ಅನ್ನೋ ನಿರೀಕ್ಷೆ ಭಾಳ ಇದೆ ಸರ್. ಸರ್, ಮೃತ ದೇಹದ ಬಗ್ಗೆ ಇನ್ನೂ ಖಚಿತವಾದ ಮಾಹಿತಿ ಸಿಕ್ಕಲ್ಲ ಸರ್. ಎಲ್ಲರೂ ನಿರೀಕ್ಷೆಯಲ್ಲಿದ್ದೀವಿ, ಇಡೀ ಗ್ರಾಮ ಜನ ನಿರೀಕ್ಷೆಯಲ್ಲಿದ್ದಾರೆ. ಖಂಡಿತ ಬರುತ್ತೆ ಅನ್ನೋ ಆಶಾಭಾವನೆ ಇದೆ ಸರ್ ಇವತ್ತು. ಸೊ ನಿನ್ನೆ ಉದಾಸಿ ಅವರು ದಿಲ್ಲಿಂದ ಮತ್ತೆ ಅದ್ರ ಬಗ್ಗೆ ಮಾತಾಡಿದರು, ವಿದೇಶಾಂಗ ಇಲಾಖೆಯಲ್ಲಿ ಮಾಹಿತಿ ತಗೊಂಡು ಬರುತ್ತೆ ಅಂತ ಭರವಸೆ ಹೇಳಿದ್ದಾರೆ ಅಂದು. ಸೊ ಕಾಯ್ತಾ ಇದ್ವಿ ಸರ್. ಇವತ್ತು ನಮ್ಮ ವೀರಶೈವ ಲಿಂಗಾಯತ ಪದ್ಧತಿ ಪ್ರಕಾರ ನಮ್ಮ ಊರಲ್ಲಿ ಸ್ವಾಮಿ ಮಾಂತೇಶ ಗುರುಗಳನ್ನ ಸ್ವಾಮೀಜಿಯವ್ರಿಗೆ ಕೇಳಿದ್ವಿ. ಅವ್ರ ಸಲಹೆ ಮೇರೆಗೆ ಕೆಲವೊಂದು ಪೂಜೆ ಕಾರ್ಯಕ್ರಮ ನಮ್ಮ ವೀರಶೈವ ಲಿಂಗಾಯತ ಪದ್ಧತಿ ಪ್ರಕಾರ ಮೂರನೇ ದಿವಸದ ಕಾರ್ಯ ಮಾಡ್ತಾ ಇದೆ ಸರ್. ಆ ಎಲ್ಲ ನನ್ನ ಸ್ನೇಹಿತರು, ಸಂಬಂಧಿಕರು, ಹಿತೈಷಿಗಳು, ಇಡೀ ಗ್ರಾಮದ ಜನರ ಭಾಗಿಯಾಗಿರ್ತಾರೆ ಸರ್. ಅದರಲ್ಲಿ ಸರ್ಕಾರದಿಂದ ಇಲ್ಲಿವರೆಗೂ ಯಾವುದೇ ಕರೆ ಬಂದಿಲ್ಲ ಸರ್. ಅದನ್ನು ನಿರೀಕ್ಷೆಯಲ್ಲಿದ್ದೀವಿ, ಇವತ್ತು ಬರ್ಬೋದು ಅನ್ನೋ ನಿರೀಕ್ಷೆ ಭಾಳ ಇದೆ ಸರ್.